ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಅವರ್ ಚಾನಲ್. ಫ್ರೆಂಡ್ಸ್, ಇವತ್ತು ನಾನು ಚಿಕ್ಕ ಮಕ್ಕಳಲ್ಲಿ ಪದೇ ಪದೇ ಉಂಟಾಗುವಂಥ ಶೀತ, ಕೆಮ್ಮು, ಕಫ ಹಾಗೆ ಜ್ವರ ಇವೆಲ್ಲಕ್ಕೂ ಒಂದು ಮನೆಮದ್ದನ್ನು ತಿಳಿಸ್ತಾ ಇದ್ದೀನಿ. ತುಂಬಾ ಎಫೆಕ್ಟಿವ್ ಆದಂಥ ಒಂದು ಹೋಮ್ ರೆಮಿಡಿ ಅಂತಲೇ ಹೇಳ್ಬೋದು. ಆಲ್ರೆಡಿ ನಾನು ನನ್ನ ಮಗನಿಗೆ ಇದನ್ನು ಟ್ರೈ ಮಾಡಿದ್ದೀನಿ. ನನಗೆ ತುಂಬ ಒಳ್ಳೆ ರಿಸಲ್ಟ್ ಬಂತು. ಹಾಗಾಗಿ ಇದನ್ನು ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ತಾ ಇದ್ದೀನಿ. ಈ ಮನೆಮದ್ದನ್ನು ನಮಗೆ ತಯಾರಿಸಲಿಕ್ಕೆ ಒಂದೇ ಒಂದು ಗಿಡದ ಎಲೆ ಸಾಕು. ಅದು ಯಾವುದು ಅಂದರೆ ದೊಡ್ಡ ಪತ್ರೆ ಎಲೆ. ಇದನ್ನು ಕೆಲವು ಕಡೆ ತಾಂಬ್ರಾಣಿ ಸೊಪ್ಪು ಅಂತ ಕರೀತಾರೆ. ನಮ್ಮ ಕಡೆ ಅಂದರೆ ಕುಂದಾಪುರ ಕನ್ನಡದಲ್ಲಿ ಇದನ್ನು ಸಾಂಬಾರ್ ನಟ್ಟಿ ಅಂತ ಕರಿತೀವಿ. ನಮ್ಮ ಅಮ್ಮ ಯಾವಾಗಲೂ ಕೂಡ ನಮ್ಮನೆ ಮಕ್ಕಳಿಗೆ ಶೀತ, ಕೆಮ್ಮು ಅಥವಾ ಜ್ವರ ಏನೇ ಸ್ಟಾರ್ಟ್ ಆಗಲಿ ಮೊದಲು ಇದನ್ನೇ ಟ್ರೈ ಮಾಡ್ತಾಯಿದ್ಲು. ನಾನು ಯಾವಾಗಲೂ ಕೂಡ ಇದನ್ನು ಟ್ರೈ ಮಾಡಿದ್ದಿಲ್ಲ. ನಾನು ಸ್ವಲ್ಪ ದಿನದ ಹಿಂದೆ ನನ್ನ ಹಸ್ಬೆಂಡ್ ಮನೆಯಲ್ಲಿ ಇದ್ದೆ. ಆವಾಗ ನನ್ನ ಚಿಕ್ಕ ಮಗನಿಗೆ ಸ್ವಲ್ಪ ಲೈಟಾಗಿ ಜ್ವರ ಸ್ಟಾರ್ಟ್ ಆಯಿತು ಮತ್ತು ಸ್ವಲ್ಪ ಕೆಮ್ಮು ಮತ್ತು ಕಫ ಇತ್ತು. ಎದೆಯಲ್ಲಿ ಗೊರಗೊರ ಸೌಂಡ್ ಬರ್ತಾಯಿತ್ತು. ಆವಾಗ ಸಂಜೆ 7 ಗಂಟೆ ಆಗಿತ್ತು. ಮತ್ತು ಡಾಕ್ಟರ್ ಹತ್ರ ಕರ್ಕೊಂಡು ಹೋಗ್ಲಿಕ್ಕೂ ಕೂಡ ಸರಿಯಾಗೋದಿಲ್ಲ, ಸಂಜೆ ಆಗಿತ್ತಲ್ವ. ಹಾಗಾಗಿ ಮತ್ತು ಯಾವ ರೆಮಿಡಿ ಹಾಕೋದು ಅಂತಲೂ ನನಗೆ ಗೊತ್ತಾಗಲಿಲ್ಲ. ನನ್ನ ದೊಡ್ಡ ಮಗನಿಗೆ ನಾನು ಹಾಕ್ತಾ ಇದ್ದಿದ್ದು ಅಂದರೆ ಇಪ್ಲಿ ಮತ್ತು ಕಾಳುಮೆಣಸು ಹಾಗೆ ಸ್ವಲ್ಪ ಜೇನುತುಪ್ಪವನ್ನು ಮಿಕ್ಸ್ ಮಾಡಿ ಹಾಕ್ತಾಯಿದ್ದೆ. ಇದರ ಬಗ್ಗೆ ಆಲ್ರೆಡಿ ನಾನು ವಿಡಿಯೋನ ಮಾಡಿದ್ದೀನಿ. ಯಾರಾದರೂ ನೋಡಿಲ್ಲ ಅಂದರೆ ನೋಡ್ಬೋದು. ಅವನಿಗೆ 4 ವರ್ಷ ಆಗಿದೆ. ಅದನ್ನು ನಾನು ಅವನಿಗೆ ಹಾಕ್ತಾಯಿದ್ದೆ. ಆದರೆ ಇವನು ಚಿಕ್ಕವನಲ್ವಾ, ಏನು ಹಾಕೋದು ಅಂತ ಗೊತ್ತಾಗಲಿಲ್ಲ. ಹಾಗೆ ನನಗೆ ನೆನಪಾಗಿದ್ದು ಈ ಸಾಂಬಾರ್ ನೆಟ್ಟಿ ಅಥವಾ ದೊಡ್ಡ ಪತ್ರೆ ಎಲೆ. ನೋಡೋಣ ಅಂತೇಳಿ ನಾನು ಕೂಡ ಫಸ್ಟ್ ಟೈಮ್ ಹಾಕಿದ್ದು. ಅವನಿಗೆ ಅದನ್ನು ಹಾಕಿದ್ದೆ, ಒಂದೇ ಸರಿ ಹಾಕಿದ್ದೆ ಅಷ್ಟೇ. ಜ್ವರ ಕಂಪ್ಲೀಟಾಗಿ ಗುಣ ಆಯಿತು. ಮತ್ತು ಸ್ವಲ್ಪ ಕೆಮ್ಮು ಮತ್ತು ಕಫ ಇತ್ತು. ಹಾಗಾಗಿ ನಾನು 3 ದಿನ ಇದನ್ನು ಹಾಕಿದ್ದೆ. ಕಂಪ್ಲೀಟಾಗಿ ಇದರಲ್ಲೇ ವಾಸಿ ಆಯಿತು. ನನಗೆ ತುಂಬಾ ಇಷ್ಟ ಆಯಿತು ಮಾತ್ರ ಇದು. ನಾನು ಫಸ್ಟ್ ಟೈಮ್ ಟ್ರೈ ಮಾಡಿದ್ದು. ನನ್ನ ಅಮ್ಮ ಯಾವಾಗಲೂ ಹಾಕ್ತಾಯಿದ್ಲು, ಆದರೆ ನಾನು ಯಾವತ್ತೂ ಹಾಕಿರಲಿಲ್ಲ. ನನಗೆ ತುಂಬಾ ಇಷ್ಟ ಆಯಿತು ಈ ಎಲೆ. ಹಾಗಾಗಿ ನಾನು ಇವತ್ತು ಇದನ್ನು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತಾಯಿದ್ದೀನಿ, ಯಾರಿಗಾದರೂ ಹೆಲ್ಪ್ ಆಗ್ಬೋದು ಅಂಥೇಳಿ. ಫ್ರೆಂಡ್ಸ್, ಈ ಎಲೆಯನ್ನು ಚಿಕ್ಕ ಮಕ್ಕಳು ಮಾತ್ರ ಅಲ್ಲ, ದೊಡ್ಡವರು ಕೂಡ ಯೂಸ್ ಮಾಡ್ಬೋದು. ದೊಡ್ಡವರು ಬೇಕಿದ್ರೆ ಹಾಗೇ ತಿನ್ಬೋದು ಈ ಎಲೆಯನ್ನು, ಅಥವಾ ಚಟ್ನಿ ಮಾಡ್ಕೊಂಡು ತಿನ್ಬೋದು, ಅಥವಾ ಸಾಂಬಾರು ರೂಪದಲ್ಲಿ ಕೂಡ ತಿನ್ಬೋದು. ಆದರೆ ಮಕ್ಕಳಿಗೆ ನಾವು ಹೇಗಂದರೆ ಹಾಗೆ ಹಾಕಲಿಕ್ಕೆ ಆಗೋದಿಲ್ಲ, ಮತ್ತು ಮಕ್ಕಳು ಕೂಡ ಇದನ್ನು ಹಾಗೆ ತಿನ್ನೋದಿಲ್ಲ ಅಲ್ವಾ. ಹಾಗಾಗಿ ನಾನು ಇದನ್ನು ಮಕ್ಕಳಿಗೆ ಹೇಗೆ ಯೂಸ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಅದರಲ್ಲೂ ಚಿಕ್ಕ ಮಕ್ಕಳಿಗೆ ಇದನ್ನು ಹೇಗೆ ಯೂಸ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಬನ್ನಿ, ಹಾಗಿದ್ರೆ ಇವಾಗ ಈ ದೊಡ್ಡ ಪತ್ರೆ ಎಲೆಯನ್ನು ಮಕ್ಕಳಿಗೆ ಹೇಗೆ ಹಾಕೋದು ಅಂತ ತೋರಿಸ್ತೀನಿ. ನಾನಿವಾಗ ನಮ್ಮನೆ ಹಿತ್ತಲಲ್ಲಿದ್ದೀನಿ. ನನ್ನಮ್ಮ ನಟ್ಟಿದ್ದಾಳೆ ಈ ಗಿಡವನ್ನು, ನಿಮಗೆ ತೋರಿಸ್ತೀನಿ ನಮ್ಮನೆ ಗಿಡವನ್ನು. ಬನ್ನಿ ಹಾಗಿದ್ರೆ. ಫ್ರೆಂಡ್, ನೀವಿಲ್ಲಿ ನೋಡ್ಬೋದು ದೊಡ್ಡ ಪತ್ರೆ ಗಿಡ ಇದು. ಕೆಲವೊಂದಕ್ಕೆ ಸ್ವಲ್ಪ ಹುಳ ಬಿದ್ದಿದೆ, ನೋಡ್ಬೋದು ನೀವಿಲ್ಲಿ. ಈ ರೀತಿ ಎಲೆಯನ್ನು ತಗೊಳ್ಬೇಡಿ, ಸ್ವಲ್ಪ ಚೆನ್ನಾಗಿರುವಂಥ ಎಲೆಯನ್ನು ತಗೊಳ್ಳಿ. ಚೆನ್ನಾಗಿರುವಂಥ ಎಲೆ ಕೂಡ ಇದೆ, ನೋಡ್ಬೋದು ನೀವಿಲ್ಲಿ. ಈ ಗಿಡ ಖಂಡಿತವಾಗಲೂ ಮಕ್ಕಳು ಇದ್ದವರ ಮನೆಯಲ್ಲಿ ಒಂದಾದರೂ ಇರಲೇಬೇಕು. ತುಂಬಾ ಯೂಸ್ ಆಗುತ್ತೆ ಇದು. ಇದನ್ನು ನೆಲದಲ್ಲೂ ಕೂಡ ಈ ರೀತಿ ಬೆಳೆಸ್ಬೋದು, ಜಾಗ ಇದೆ ಅಂದರೆ. ಇಲ್ಲಾಂದರೆ ನೀವು ಇದನ್ನು ಪಾಟಲ್ಲೂ ಕೂಡ ಬೆಳೆಸ್ಬೋದು. ಮತ್ತು ಈ ಗಿಡವನ್ನು ನೀವು ತುಂಬ ಸುಲಭವಾಗಿ ಬೆಳೆಸ್ಕೊಳ್ಬೋದು, ಹೇಗೂ ಬೆಳ್ಕೊಳ್ಳುತ್ತೆ ಇದು. ಇದಕ್ಕೆ ತುಂಬ ಆರೈಕೆ ಏನು ಕೂಡ ಬೇಡ, ಸ್ವಲ್ಪ ನೀರಿದ್ದರೆ ಸಾಕಾಗುತ್ತೆ. ಇವಾಗ ನಾನು ಈ ಗಿಡದಿಂದ ಸ್ವಲ್ಪ ಎಲೆಯನ್ನು ತೆಗಿತಾ ಇದ್ದೀನಿ. ಚೆನ್ನಾಗಿರುವಂಥ ಎಲೆಯನ್ನು ನೋಡಿ ತಗೊಳ್ತಾ ಇದ್ದೀನಿ. ಏನಾದರೂ ಹುಳ ಏನಾದರೂ ಬಿದ್ದಿದೆ ಅಂದರೆ ಇದನ್ನು ಸ್ವಲ್ಪ ಉಪ್ಪು ನೀರಿನಲ್ಲಿ ನೆನೆಸಿ ನೀವು ಇದನ್ನು ವಾಶ್ ಮಾಡ್ಕೊಳ್ಬೋದು. ಇದನ್ನು ಮೊದಲು ಚೆನ್ನಾಗಿ ಒಂದ್ಸರಿ ವಾಶ್ ಮಾಡ್ಕೊಳ್ಬೇಕು. ಇದರಲ್ಲಿ ಧೂಳೆಲ್ಲ ಇರುತ್ತೆ. ನಾನು ಸ್ವಲ್ಪ ಬಿಸಿ ನೀರಿನಲ್ಲಿ ಅಂದರೆ ಉಗುರು ಬೆಚ್ಚಗಿರುವ ನೀರಿನಲ್ಲಿ ಇದನ್ನು ವಾಶ್ ಮಾಡ್ಕೊಂಡಿದ್ದೀನಿ. ಇದನ್ನು ಇವಾಗ ಒಂದು ಹೆಂಚು ಮೇಲೆ ಸ್ವಲ್ಪ ಬಿಸಿ ಮಾಡ್ಕೊಳ್ಬೇಕಾಗತ್ತೆ. ಆ ಕಡೆ ಈ ಕಡೆ ಎರಡೂ ಕಡೆಗಳಲ್ಲಿ ಸ್ವಲ್ಪ ಬಿಸಿ ಮಾಡಿ ಹಾಕೋದು ಒಳ್ಳೆಯದು ಮಕ್ಕಳಿಗೆ. ಮತ್ತು ಇದನ್ನು ಬಿಸಿ ಮಾಡೋದ್ರಿಂದ ಇದರ ರಸ ತುಂಬ ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ಹಾಗಾಗಿ ಇದು ಇವಾಗ ಸ್ವಲ್ಪ ಬಿಸಿಯಾಗಿದೆ, ಕೈ ಸುಡ್ತಾ ಇದೆ. ಹಾಗಾಗಿ ನಾನು ಒಂದು ಸ್ಪೂನ್ನ ಸಹಾಯದಿಂದ ಈ ಎಲೆಯನ್ನು ತೆಗಿತಾ ಇದ್ದೀನಿ. ಸ್ವಲ್ಪ ಎಲೆಯನ್ನು ತೆಗಿತಾ ಇದ್ದೀನಿ. ಇದನ್ನು ಇವಾಗ ಒಂದು ಬೌಲ್ಗೆ ರಸವನ್ನು ತೆಗಿತಾ ಇದ್ದೀನಿ ಕೈಯಿಂದಲೇ ಇದನ್ನು ಹಿಂಡಿದರೆ ಚೆನ್ನಾಗಿ ರಸ ಬರುತ್ತೆ. ನೋಡ್ತಾ ಇರ್ಬೋದು ನೀವಿಲ್ಲಿ. ಇಷ್ಟು ರಸ ಸಿಕ್ಕಿದೆ. ಇದಕ್ಕೆ ನಾನು ಇವಾಗ ಒಂದು ಅರ್ಧ ಟೀ ಸ್ಪೂನ್ ಎದೆ ಹಾಲನ್ನು ಮಿಕ್ಸ್ ಮಾಡ್ತಾ ಇದ್ದೀನಿ. ನೀವು 1 ವರ್ಷದ ಒಳಗಿನ ಮಕ್ಕಳಾದರೆ ಜೇನುತುಪ್ಪವನ್ನು ಆ್ಯಡ್ ಮಾಡಲಿಕ್ಕೆ ಹೋಗಬೇಡಿ. ಎದೆ ಹಾಲನ್ನು ಹಾಕಿ ಈ ರೀತಿ ಪಿಲ್ಲರ್ನ ಮುಖಾಂತರ ನೀವು ಹಾಕ್ಬೋದು. ತುಂಬ ಈಸಿಯಾಗಿ ಹಾಕಲಿಕ್ಕಾಗುತ್ತೆ ಮಕ್ಕಳಿಗೆ. ನಿಮ್ಮ ಮಗು ತುಂಬ ಚಿಕ್ಕದಾದರೆ ಅಂದರೆ ಒಂದು 3 ತಿಂಗಳು 6 ತಿಂಗಳು ಆದರೆ ನೀವು 0.5 ಇರುತ್ತೆ ಅಲ್ವ, ಅಷ್ಟು ಹಾಕ್ಬೋದು.
ನೀವು ಇದನ್ನು ಮಕ್ಕಳಿಗೆ ಸ್ವಲ್ಪ ನೋಡಿ ಹಾಕಬೇಕಾಗತ್ತೆ, ಏಜ್ ವೈಸ್ ಹಾಕಬೇಕಾಗತ್ತೆ. 1 ಇಯರ್ ಮೇಲ್ಪಟ್ಟ ಮಕ್ಕಳಿಗಾದರೆ 1 ml ಹಾಕ್ಬೋದು ನೀವು. ಅಥವಾ ಇವಾಗ 2 ವರ್ಷ 3 ವರ್ಷದ ಮಕ್ಕಳಾದರೆ 1 ಟೀ ಸ್ಪೂನ್ ಹಾಕ್ಬೋದು. 1 ವರ್ಷದ ಮೇಲ್ಪಟ್ಟ ಮಕ್ಕಳಿಗಾದರೆ ನೀವು ಇದಕ್ಕೆ ಸ್ವಲ್ಪ ಜೇನುತುಪ್ಪವನ್ನು ಆ್ಯಡ್ ಮಾಡಿ ಹಾಕ್ಬೋದು. 3 ಅಥವಾ 4 ವರ್ಷದ ಮಕ್ಕಳಿಗೆ 1 ಟೀ ಸ್ಪೂನ್ ಸಾಕಾಗುತ್ತೆ. ಮತ್ತು ಜೇನುತುಪ್ಪ ಮತ್ತು ಈ ಎಲೆ ಇದೆಯಲ್ವ, ಇದು ಸ್ವಲ್ಪ ಹೀಟ್, ಹಾಗಾಗಿ ತುಂಬ ಜಾಸ್ತಿಯಾಗಿ ಹಾಕಲಿಕ್ಕೂ ಕೂಡ ಹೋಗಬೇಡಿ, 1 ಟೀ ಸ್ಪೂನ್ ಸಾಕಾಗುತ್ತೆ. ಮತ್ತು ನೀವು ಈ ಎಲೆಯನ್ನು ಸ್ವಲ್ಪ ಬಿಸಿ ಮಾಡಿ, ಅಂದರೆ ಸ್ವಲ್ಪ ಬೆಚ್ಚಗೆ ಇರಬೇಕು. ಇದನ್ನು ಮಗುವಿನ ಬೆನ್ನಿನ ಭಾಗಕ್ಕೆ ಮತ್ತು ಎದೆ ಭಾಗಕ್ಕೆ ಮತ್ತು ಹಣೆಗೆ ಹಾಗೆ ಕಂಕುಳಿಗೆ ಎಲ್ಲ ಕಡೆನೂ ಇಡ್ಬೋದು. ಇದನ್ನು ನಾವಿವಾಗ ಹಿಂಡಿದ್ದೀವಲ್ವ, ಈ ಸೊಪ್ಪಿದೆ ಅಲ್ವ, ಇದನ್ನೇ ಬೇಕಾದರೂ ನೀವು ಮಗುವಿಗೆ ಎದೆ ಭಾಗಕ್ಕೆ ಬೆನ್ನಿನ ಭಾಗಕ್ಕೆ ಎಲ್ಲ ಹಚ್ಬೋದು. ಅಥವಾ ಸ್ವಲ್ಪ ರಸವನ್ನು ತೆಗೆದ್ರೂ ಹಚ್ಚಿದ್ರೂ ಆಗುತ್ತೆ. ಮಗುವಿನ ಪಾದಕ್ಕೂ ಕೂಡ ಹಚ್ಬೋದು. ಪಾದಕ್ಕೆ ಹಚ್ಚಿ ಮಗುವಿಗೆ ಸಾಕ್ಸನ್ನು ಹಾಕಿಡಿ, ತುಂಬ ಒಳ್ಳೆಯದು. ಇದರ ಸ್ಮೆಲ್ ತಗೊಂಡ್ರೂ ಕೂಡ ಮಗುವಿಗೆ ಶೀತ ಕಮ್ಮಿ ಆಗುತ್ತೆ. ಮತ್ತು ನೀವು ಈ ರಸವನ್ನು ಮಗುವಿಗೆ ಹಾಕಿದವಾಗ ಮಗುವಿಗೆ ಮೋಷನ್ನ ಮೂಲಕ ಕಫ ಹೊರಗಡೆ ಹೋಗುತ್ತೆ. ನೀವು ಸ್ವಲ್ಪ ಅಬ್ಸರ್ವ್ ಮಾಡಿ ನೋಡಬೇಕಾಗತ್ತೆ. ನಾನು ನನ್ನ ಮಗುವಿಗೆ ಇದನ್ನು ಹಾಕಿದವಾಗ ಒಂದು ದಿನದಲ್ಲಿ 2ರಿಂದ 3 ಬಾರಿ ಮೋಷನ್ ಮಾಡ್ಕೊಂಡಿದ್ದ, ಅದರಲ್ಲೇ ಕಫ ಹೋಗಿತ್ತು. ಲೋಳೆಯಾಗಿರುತ್ತೆ. ನೀವು ಸ್ವಲ್ಪ ಅಬ್ಸರ್ವ್ ಮಾಡಿ ನೋಡಿದರೆ ನಿಮಗೂ ಕೂಡ ಗೊತ್ತಾಗುತ್ತೆ. ಫ್ರೆಂಡ್, ನೋಡಿದ್ರಲ್ವ ಈ ದೊಡ್ಡಪತ್ರೆ ಎಲೆಯನ್ನು ಹೇಗೆ ಮಕ್ಕಳಿಗೆ ಯೂಸ್ ಮಾಡೋದು ಅಂತೇಳಿ. ತುಂಬಾ ಒಳ್ಳೆಯದು ಈ ದೊಡ್ಡಪತ್ರೆ ಎಲೆ. ಇದು ಶೀತ ಕೆಮ್ಮು ಕಫ ಅಷ್ಟಕ್ಕೆ ಅಲ್ಲ, ತುಂಬಾ ಕಾಯಿಲೆಗಳಿಗೆ ಇದು ಒಂದು ರಾಮಬಾಣ ಅಂತಲೇ ಹೇಳ್ಬೋದು. ಕಾಲು ನೋವು ಇರ್ಬೋದು, ಮಂಡಿ ನೋವು ಇರ್ಬೋದು, ಅಥವಾ ಹೃದಯದ ಸಮಸ್ಯೆಕ್ಕಾಗಿರ್ಬೋದು, ಅಥವಾ ಮಾನಸಿಕ ಒತ್ತಡಕ್ಕೆ ತುಂಬ ಜನರು ಒಳಗಾಗ್ತಾ ಇರ್ತಾರಲ್ವ, ಅವರಿಗೂ ಕೂಡ ತುಂಬಾ ಒಳ್ಳೆಯದು. ಹಾಗೆ ಇದರಲ್ಲಿ ವಿಟಮಿನ್ ಎ ಮತ್ತು ವಿಟಮಿನ್ ಸಿ ಇದೆ. ಇದು ನಮ್ಮ ಕಣ್ಣಿನ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಹಾಗೆ ಇದು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತೆ. ಹಾಗೆ ಇದು ಹೊಟ್ಟೆ ಸಮಸ್ಯೆಗಳಾದಂಥ ಅಜೀರ್ಣ ಆಗಿರ್ಬೋದು, ಗ್ಯಾಸ್ಟ್ರಿಕ್ ಆಗಿರ್ಬೋದು, ವಾಕರಿಕೆ ಆಗಿರ್ಬೋದು, ಇವೆಲ್ಲವೂ ಕೂಡ ತುಂಬಾ ಒಳ್ಳೆಯದು. ಹಾಗೆ ಇದು ಕ್ಯಾನ್ಸರನ್ನು ಬರದಂತೆ ತಡೆಗಟ್ಟುತ್ತೆ. ತುಂಬ ಒಳ್ಳೆಯ ಒಂದು ಔಷಧೀಯ ಗುಣ ಇರುವ ಒಂದು ಎಲೆ ಅಂತಲೇ ಹೇಳ್ಬೋದು ಇದು. ಆದರೆ ಈ ಎಲೆಯಲ್ಲಿ ಕ್ಲಿಷ್ಟ ರಾಸಾಯನಿಕ ಪದಾರ್ಥಗಳು ಸ್ವಲ್ಪ ಜಾಸ್ತಿನೇ ಇರೋದ್ರಿಂದ ಇದನ್ನು ಗರ್ಭಿಣಿಯರು ಮತ್ತು ಬಾಣಂತಿಯರು ತುಂಬ ಜಾಸ್ತಿಯಾಗಿ, ಅಂದರೆ ಅತಿಯಾಗಿ ಸೇವಿಸೋದು ಅಷ್ಟೊಂದು ಒಳ್ಳೆಯದಲ್ಲ. ಮತ್ತು ಫ್ರೆಂಡ್ಸ್, ತುಂಬ ಜನರು ಮಾಡುವಂಥ ತಪ್ಪು ಏನು ಅಂದರೆ, ಮಕ್ಕಳಿಗೆ ಏನಾದರೂ ಶೀತ ಕೆಮ್ಮು ಸ್ಟಾರ್ಟ್ ಆದ ನಂತರ ಕೂಡಲೇ ಹಾಕೋದಿಲ್ಲ, ಒಂದು 2-3 ದಿನದ ನಂತರ ಹಾಕ್ತಾರೆ. ಆದರೆ ಈ ರೀತಿ ಮಾಡಬಾರ್ದು. ಯಾಕೆಂದರೆ ನಿಮಗೂ ಕೂಡ ಗೊತ್ತಿರ್ಬೋದು, ಆಯುರ್ವೇದಿಕ್ ಸ್ವಲ್ಪ ಲೇಟಾಗಿಯೇ ನಮಗೆ ಪರಿಣಾಮ ಬೀರೋದು. ಹಾಗಾಗಿ ಇದನ್ನು ನಾವು ಸ್ಟಾರ್ಟ್ ಆಗ್ತಾ ಇದ್ದಂಗೆ ಮಕ್ಕಳಿಗೆ ಹಾಕೋದು ತುಂಬಾ ಒಳ್ಳೆಯದು. ಏನಾದರೂ ಲೈಟಾಗಿ ಜ್ವರ ಅಥವಾ ಶೀತ ಕೆಮ್ಮು ಸ್ಟಾರ್ಟ್ ಆಗ್ತಾ ಇದೆ ಅನ್ನುವಾಗಲೇ ಇದನ್ನು ಹಾಕಬೇಕು. ಮತ್ತು ಇದನ್ನು ಹಾಕಿ ತುಂಬ ದಿನ ನೋಡಲಿಕ್ಕೆ ಹೋಗಬೇಡಿ, ಒಂದು 3 ದಿನ ಹಾಕ್ಬೋದು ಅಷ್ಟೇ. ಯಾವುದೇ ಒಂದು ಹೋಮ್ ರೆಮಿಡೀಸ್ ಆಗಿರ್ಬೋದು, ನೀವು ತುಂಬ ಒಂದು 15 ದಿನ ಅಥವಾ ತಿಂಗಳಾನುಗಟ್ಟಲೆ ಇದನ್ನು ನೋಡಲಿಕ್ಕೆ ಹೋಗಬೇಡಿ ಮನೆಯಲ್ಲಿ ಇಟ್ಕೊಂಡು. ಯಾಕೆಂದರೆ ಚಿಕ್ಕ ಮಕ್ಕಳು, ಅದರಲ್ಲಿ 3 ತಿಂಗಳು 6 ತಿಂಗಳು ಮಕ್ಕಳು, 1 ವರ್ಷದ ಒಳಗಿನ ಮಕ್ಕಳನ್ನು ತುಂಬ ಹುಷಾರಾಗಿ ನೋಡ್ಕೊಳ್ಬೇಕಾಗತ್ತೆ. ಹಾಗಾಗಿ ನಾವು ಯಾವುದೇ ಮನೆಮದ್ದನ್ನು ಆಗಿರ್ಬೋದು, ಇದೆ ಅಂತಲ್ಲ, ಯಾವುದೇ ಮನೆಮದ್ದು ಆಗಿದ್ರು ನೀವು ಸ್ಟಾರ್ಟ್ ಆಗ್ತಾ ಇದೆ ಅನ್ನೋವಾಗಲೇ ಹಾಕಿ. ಖಂಡಿತವಾಗಲೂ ಇದು ಸ್ವಲ್ಪ ಕಡಿಮೆ ಆಗುತ್ತೆ. ನೀವು ಸ್ವಲ್ಪನೂ ಕಡಿಮೆ ಆಗಿಲ್ಲ ಅಂದರೆ ಖಂಡಿತವಾಗಲೂ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗಿ, ಮತ್ತು ಮನೆಯಲ್ಲೇ ಇಟ್ಕೊಂಡು ನೋಡಲಿಕ್ಕೆ ಹೋಗಬೇಡಿ. ಮತ್ತು ತುಂಬ ಜನರು ಏನು ಮಾಡ್ತಾರೆ ಅಂದರೆ, ಮಕ್ಕಳಿಗೆ ಏನಾದರೂ ಸ್ಟಾರ್ಟ್ ಆಗ್ತಾ ಇದೆ ಅಂದರೆ ಕೂಡಲೇ ಸಿರಪ್ ಏನಾದರೂ ಹಾಕ್ತಾರೆ, ಅಂದರೆ ಇಂಗ್ಲೀಷ್ ಮೆಡಿಸಿನನ್ನು ಹಾಕ್ತಾರೆ. ಇದು ಅಷ್ಟೊಂದು ಒಳ್ಳೆಯದಲ್ಲ. ಮತ್ತು ಕೆಲವರು ಏನು ಮಾಡ್ತಾರೆ, ಹೆದರ್ಕೊಂಡು ಡಾಕ್ಟರ್ ಹತ್ರನೇ ಕರ್ಕೊಂಡು ಹೋಗ್ತಾರೆ. ಇದು ಕೂಡ ಅಷ್ಟೊಂದು ಒಳ್ಳೆಯದಲ್ಲ. ಯಾಕೆಂದರೆ ಇದು ಒಂದು ರೀತಿ ಅಭ್ಯಾಸ ಆಗಿಬಿಟ್ಟಿರುತ್ತೆ ಮಕ್ಕಳಿಗೆ. ಹಾಗಾಗಿ ಮತ್ತೆ ಇಂಗ್ಲೀಷ್ ಮೆಡಿಸನ್ನನ್ನೇ ಕಂಟಿನ್ಯೂ ಮಾಡಬೇಕಾಗತ್ತೆ. ಹಾಗಾಗಿ ಏನು ಮಾಡಿ ಅಂದರೆ, ಮಕ್ಕಳಿಗೆ ಸ್ಟಾರ್ಟ್ ಆಗ್ತಾ ಇದೆ ಅನ್ನುವಾಗಲೇ ಯಾವುದಾದ್ರೂ ಒಂದು ಮನೆಮದ್ದನ್ನು ಟ್ರೈ ಮಾಡಿ. ಮತ್ತು ತುಂಬ ಮನೆಮದ್ದನ್ನು ಟ್ರೈ ಮಾಡಲಿಕ್ಕೆ ಹೋಗಬೇಡಿ, ಯಾವುದಾದ್ರೂ ಒಂದನ್ನು ಟ್ರೈ ಮಾಡಿ ಸಾಕು. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಐ ಹೋಪ್ ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಯೂಸ್ಫುಲ್ ಆಗಿದೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಕೂಡ ಕ್ಲಿಕ್ ಮಾಡಿ. ಮತ್ತೆ ಸಿಗ್ತೀನಿ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ. ಅಲ್ಲಿ ತನಕ ಟೇಕ್ ಕೇರ್ ಆ್ಯಂಡ್ ಬಾಯ್.